ಶಿರಾ ನಗರದ ಮಾನವ ಬಂಧುತ್ವ ವೇದಿಕೆಯಲ್ಲಿ ಮಾನವ ಬಂಧುತ್ವ ವೇದಿಕೆ ಸಂಸ್ಥಾಪಕರಾದ ಸತೀಶ್ ಜಾರಕಿಹೊಳಿ ಅವರನ್ನು ಬೆಂಬಲಿಸಿ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ನಾನು ಬಹುಜನ ಸಮಾಜ ಪಾರ್ಟಿ ಜಿಲ್ಲಾಧ್ಯಕ್ಷ ರಾಜಸಿಂಹ. ಏನು ಇವತ್ತು ಇಡೀ ದೇಶದಲ್ಲಿ ಮಾನ್ಯ ಜಾರಕಿಹೊಳಿ ಅವರ ಮಾತು ಭಾಳ ವೈರಲ್ ಆಗ್ತಾ ಇದೆ. ಇದಕ್ಕೆ ಕಾರಣ ಅವರ ಸ್ವಂತ ಮಾತುಗಳಲ್ಲ, ಜಾರಕಿಹೊಳಿ ಅವರ ಹಿಂದೂ ಪದದ ಅರ್ಥ ಅವರ ಸ್ವಂತ ಮಾತೇನಲ್ಲ, ಅವರ ಸ್ವಂತ ವಿಮರ್ಶೆಯೂ ಅಲ್ಲ. ಅದು ಬೇಕಾದಷ್ಟು ವಿಕಿಪೀಡಿಯಾ ಮತ್ತು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ವಾಜಪೇಯಿ ಅವರ ಮಾತುಗಳಲ್ಲೂ ಅದು ಕಂಡುಬರ್ತದೆ. ನಮ್ಮಂಥ ಹೋರಾಟಗಾರರಿಗೆ ಈಗಾಗಲೇ ಸುಮಾರು ಒಂದು 35-40 ವರ್ಷಗಳಿಂದನೇ ಇದ್ರ ಬಗ್ಗೆ ಕೆಲವು ಸಭೆಗಳಲ್ಲಿ ಅರಿವು ಬಂದಿತ್ತು. ನನಗಿಂತ ವೈಯಕ್ತಿಕವಾಗಿ 35 ವರ್ಷಗಳ ಹಿಂದೆ ಇದ್ರ ಬಗ್ಗೆ ಅರಿವಿತ್ತು, ಹಿಂದೂ ಧರ್ಮದ ಪದದ ಅರ್ಥ. ಬಟ್ ಅದು ಏನೇ ಆಗಿರಲಿ, ಒಬ್ಬ ವ್ಯಕ್ತಿ ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಅಂದಾಗ ಅದನ್ನು ಸ್ವಲ್ಪ ವಿಮರ್ಶೆ ಮಾಡಿ ನೋಡಬೇಕಾಗಿತ್ತು. ಯಾಕೆಂದರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ದಯವಿಟ್ಟು ಮಹಾಜನತೆಗೆ ಇಷ್ಟ ಹೇಳೋದು, ವಿಧಾನಸೌಧದಲ್ಲಿ ಕುಂತ್ಕೊಂಡು ಏನೆಲ್ಲ ನೀಲಿ ಚಿತ್ರಗಳನ್ನ ನೋಡ್ತಕ್ಕಂಥವ್ರು ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡ್ರು ತಪ್ಪಲ್ಲ ಅಂತ ಹೇಳಿದಾಯಿತು. ಆದರೆ ಒಂದು ಮಾತಿಗೆ ಒಬ್ಬ ವ್ಯಕ್ತಿ ಕಟ್ಟು ಬೀಳ್ತಾರೆ, ರಾಜೀನಾಮೆ ಕೊಡ್ತೀನಿ ನನ್ನ ಶಾಸಕತ್ವಕ್ಕೆ ಸಮೇತ ಅಂತ ಹೇಳ್ತಾರೆ ಅಂತ ಅಂದಾಗ ಸ್ವಲ್ಪ ವಿಮರ್ಶೆ ಮಾಡಿ ನೋಡಬೇಕು. ಹಿಂದೂ ಧರ್ಮಕ್ಕೆ ಮತಾಂತರ ಹೊಂತೀವಿ ಅಂತ ಅಂದರೆ ಬೇರೆ ಧರ್ಮದವರು ಯಾರು ಮತಾಂತರ ಮಾಡ್ಕೊಳ್ಳೋಕೆ ಸಿದ್ಧ ಇದ್ದಾರೆ, ಯಾವ ಸ್ವಾಮೀಜಿಗಳಿದ್ದಾರೆ? ಅಥವಾ ಹಿಂದೂ ಧರ್ಮಕ್ಕೆ ಮತಾಂತರ ಆದರೆ ಬೇರೆ ಧರ್ಮದವರು ಆಚೆಗೆ ಹೋಗಿದ್ದವರೇ ಬೇರೆ ವಾಪಸ್ ಬರ್ತಾರೆ ಅಂದರೆ ಯಾವ ಜಾತಿಗೆ ಆಗ್ತೀರ? ಇಂಥ ಪ್ರಶ್ನೆಗಳೆಲ್ಲ ಇದೆ. ಹಿಂದೂ ಅಂತಕ್ಕಂಥ ಅಪ್ಕೊಳ್ತಾ ಇರ್ತಕ್ಕಂಥ ಎಲ್ಲರೂ ಒಂದು ಸಾರಿ ವಿಮರ್ಶೆ ಮಾಡ್ಕೋಬೇಕು. ಬೇರೆ ಧರ್ಮಗಳು ಯಾಕೆ ದೊಡ್ಡದಾಗಿ, ನಮ್ಮದೇ ಧರ್ಮ ಆಗಿರ್ತಕ್ಕಂಥ ಬೌದ್ಧ ಧರ್ಮ ಪ್ರಪಂಚದ 3ನೇ ದೊಡ್ಡ ಧರ್ಮ ಆಗಿ ಬೆಳೆದಿದೆ ಅನ್ನೋದಕ್ಕೆ ಇವನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಈಗ ಆಲ್ರೆಡಿ ಜಾರಕಿಹೊಳಿ ಅವರು ಕೊಟ್ಟಿದ್ದಾರೆ ಬೇಕಾದಷ್ಟು ಒಳ್ಳೆಯದನ್ನ ಹೇಳಕ್ಕೆ ಹೋದಾಗ ಭಾಳಷ್ಟು ಜನ ಅನಾಹುತಗಳಾಗಿದ್ದಾವೆ. ನಮ್ಮ ಕಣ್ಣೆದುರುಗಡೆ ನೆನ್ನೆ ಮೊನ್ನೆ ದಾಭೋಲ್ಕರ್ ಇರ್ಬೋದು, ಕಲಬುರ್ಗಿಯವರು ಇರ್ಬೋದು, ನೆನ್ನೆ ಮೊನ್ನೆ ತಾನೇ ಅಕ್ಕ ಗೌರಿ ಲಂಕೇಶ್ ಇರ್ಬೋದು, ಸತ್ಯ ಹೇಳಕ್ಕೆ ಹೋದರೆ ಏನೆಲ್ಲ ಅನಾಹುತಗಳಾಗ್ತಾ ಇದ್ದಾರೆ. ದಯವಿಟ್ಟು ವಿಮರ್ಶೆ ಮಾಡಿ. ಆಕಸ್ಮಿಕವಾಗಿ ಕಾರಣಾಂತರಗಳಿಂದ ಧರ್ಮಗಳು ಬದಲಾಗಿರ್ಬೋದು ಇಲ್ಲಿರ್ತಕ್ಕಂಥ ವ್ಯವಸ್ಥೆಗಳಿಂದ, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಅವರ ಮಾತುಗಳನ್ನ ಕೇಳಿಕೊಂಡು ಸಮಾಜದಲ್ಲಿ ಏನು ಬದಲಾವಣೆ ತರ್ಬೋದು, ಇದ್ರ ಬಗ್ಗೆ ಏನು ತರ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ನಾನಾದರೂ ಕೇಳ್ಕೊಳ್ತಾ, ದಯವಿಟ್ಟು ಯಾರೂ ಅಪಾರ್ಥಕ್ಕೀಡಾಗಬಾರ್ದು, ಯಾವ ಅನಾಹುತಕ್ಕೆ ಕಾರಣ ಆಗಬಾರ್ದು, ಏನಿದ್ರೂ ವಿಮರ್ಶೆ ಮಾಡಿ ಪರಿಹರಿಸ್ಕೊಳ್ಳೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಸೊ ಪ್ರಸ್ತುತ ಮೊನ್ನೆ ನಿಪ್ಪಾಣಿಯಲ್ಲಿ ನಡೆದಂಥ ಬುದ್ಧ ಬಸವ ಅಂಬೇಡ್ಕರ್ ಮನೆ ಮನೆಗೆ ಕಾರ್ಯಕ್ರಮದಲ್ಲಿ ಏನು ಮಾನವ ಬಂಧುತ್ವ ವೇದಿಕೆಯ ಸಂಸ್ಥಾಪಕರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ಮಾತಾಡುವ ಸಮಯದಲ್ಲಿ ಅಲ್ಲಿ ಹಿಂದೂ ಶಬ್ದದ ಬಳಕೆಯಲ್ಲಿ ಬರುವಂಥ ಅರ್ಥದ ತಾತ್ಪರ್ಯವನ್ನು ಹೇಳುವ ಸಂದರ್ಭದಲ್ಲಿ ಹಾಗಾಗಿ ಅದನ್ನು ತುಂಬ ಕೆಟ್ಟದಾಗಿದೆ ಅನ್ನೋದನ್ನು ಅಲ್ಲಿ ಹೇಳದಂಥ ಅದನ್ನು ಕಟ್ ಮಾಡಿ ಇವತ್ತು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಪಕ್ಷಗಳು ಮತ್ತು ಸಂಘಟನೆಗಳು ಅದಕ್ಕೆ ಸಂಬಂಧಪಟ್ಟಂತೆ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕು ಅಂತೇಳಿ ಒಂದು ಕರೆಯನ್ನು ಕೊಟ್ಟಿದ್ದರು. ಅದಾದಮೇಲೆ ಇದರ ಪರಾಮರ್ಶೆ ಆಗಬೇಕು. ಸೊ ಸತೀಶ್ ಜಾರಕಿಹೊಳಿ ಹೇಳಿರೋದು ಏನು ಅಂದರೆ ಹಿಂದೂ ಶಬ್ದದ ಉದಯ ಯಾವ ರೀತಿ ಆಯಿತು, ಅದರ ಅರ್ಥ ಏನು, ಅದರ ಪ್ರಾರಂಭ ಆದಂಥ ಕಾಲಘಟ್ಟದಲ್ಲಿ ಏನೇನು ಇತ್ತು, ಯಾವ ಪ್ರದೇಶದಲ್ಲಿದ್ದಂಥವ್ರನ್ನ ಹಿಂದೂ ಎಂಬ ಶಬ್ದದಿಂದ ಕರೆದ್ರು ಅನ್ನೋದು ವಿಚಾರದನ್ನು ಸಂಬಂಧಪಟ್ಟಂತೆ ಅವರು ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ರಿಯಿಂದ ಇಟ್ಕೊಂಡು ಅವರು ನೇರವಾಗಿ ಅವರು ಇದರ ಅರ್ಥದ ತಾತ್ಪರ್ಯಕ್ಕೆ ಇಳಿದಿದ್ದಾರೆ. ಅವರು ಸಮೇತ ಅದಾದಮೇಲೂ ಸಮೇತ ಹೇಳಿದ್ದಾರೆ, ಭಾಷಣ ಮುಗಿದ ಮೇಲೂ ಸಮೇತ ಮೊನ್ನೆ ಮುಖ್ಯಮಂತ್ರಿಗಳಿಗೂ ಸಮೇತ ಪತ್ರವನ್ನು ಬರೆದಿದ್ದಾರೆ. ನಿನ್ನೆ ರಾಯಭಾಗಲ್ಲಿ ಮುಖ್ಯಮಂತ್ರಿಗಳು ಮಾತಾಡಬೇಕಾದ್ರೆ ಅವರು ಕ್ಷಮಾಪಣೆ ಕೇಳುವ ಅಗತ್ಯ ಇಲ್ಲ, ಅದಕ್ಕೆ ಸಂಬಂಧಪಟ್ಟ ಉತ್ತರವನ್ನು ಮುಂದೆ ಜನ ಆದೇಶದಲ್ಲಿ ಅದಕ್ಕೆ ಅವರಿಗೆ ಉತ್ತರ ಸಿಗುತ್ತೆ ಅಂತ ಸಮೇತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಹಿಂದೂ ಶಬ್ದದ ಬಗ್ಗೆ ಅತಿ ಹೆಚ್ಚು ಅವ್ರಿಗೆ ಹೇಳಿರೋದು ಅಂದರೆ ಹೋರಾಟ ಅಂತ. ಇದ್ರ ಬಗ್ಗೆ ನಿಜವಾದಂಥ ಸತ್ಯವನ್ನು ಹುಡುಕುವಂಥ ಪ್ರಯತ್ನ ಆಗಬೇಕು, ಅಧ್ಯಯನ ಆಗಬೇಕು, ಅದರ ಬಗ್ಗೆ ನೇರವಾಗಿ ಮುಕ್ತವಾಗಿ ಚರ್ಚೆ ಆರೋಗ್ಯಕರ ಚರ್ಚೆ ಮಾಡೋಣ ಬನ್ನಿ ಅಂತ ಕರೆದಿದ್ದಾರೆ. ಅಂದರೆ ನಿಮ್ಮ ಹತ್ರ ಏನಿದೆ ಹಿಂದೂ ಶಬ್ದದ ಅರ್ಥ ಏನಿದೆ ಅದನ್ನು ತಗೊಂಡು ಬನ್ನಿ,
ನಾನು ಆ ಶಬ್ದದ ಅರ್ಥಗಳನ್ನು ತರ್ತೀನಿ, ಎರಡನ್ನೂ ಒಟ್ಟಿಗೆ ಕೂತು ಪರಾಮರ್ಶೆ ಮಾಡೋಣ, ಚರ್ಚೆ ಮಾಡೋಣ, ಅವಲೋಕನ ಮಾಡೋಣ. ಸತೀಶ್ ಸಾವುಕಾರರು ಕೊಟ್ಟಿದ್ದಾರೆ, ನಾವು ಮಾನವ ಬಂಧುತ್ವ ವೇದಿಕೆ ಇವತ್ತು ನಾವು ಪಂಥಾಹ್ವಾನ ಕೊಡ್ತಿರೋದು ಏನು ಅಂದರೆ, ನಮ್ಮ ವಿಚಾರಧಾರೆಗಳನ್ನ ತಪ್ಪು ಅಂತ ಹೇಳ್ತಾ ಇರುವಂಥ ವ್ಯಕ್ತಿಗಳಿಗೆ ನೀವು ಮುಂದೆ ಏನು ಮಾಡ್ತೀವಿ ಅನ್ನೋದನ್ನ ಜನಗಳ ಮುಂದೆ ಅನೌನ್ಸ್ ಮಾಡಿ ನಮ್ಮ ಜೊತೆ ಚರ್ಚೆಗೆ ಬನ್ನಿ. ರಾಜಕೀಯ ಮಾಡ್ಕೊಂಡು ಬಂದಂಥ ರಾಜಕೀಯ ವ್ಯಕ್ತಿಗಳಿಗೆ ಮತ್ತು ಅವರಿಗೆಲ್ಲ ಒಂದಷ್ಟು ದಿಗ್ಭ್ರಮೆ ಸ್ಟಾರ್ಟ್ ಆಯಿತು. ಯಾಕೆಂದರೆ ಇದನ್ನು ಇದ್ದಕ್ಕಿದ್ದಂಗೆ ಆ ಪದದ ಅರ್ಥವನ್ನು ಎಲ್ಲರೂ ತಿಳ್ಕೊಂಡ್ಬಿಟ್ರೆ, ನಾವೆಲ್ಲಿ ಇದುವರೆಗೂ ಅದರ ಹೆಸರಲ್ಲಿ ರಾಜಕೀಯ ಮಾಡ್ಕೊಂಡ್ಬಂದು ಎಲ್ಲರನ್ನೂ ಒಂದು ಇದರಲ್ಲಿ ಇಟ್ಟಿದ್ವಿ, ಅವ್ರನ್ನ ಕಬ್ಜಾ ಮಾಡಿ ಇಟ್ಕೊಂಡಿದ್ವಿ, ಅವರೆಲ್ಲ ತಿಳ್ಕೊಂಡ್ಬಿಟ್ರೆ ನಮ್ಮಿಂದ ದೂರ ಸರಿದ್ಬಿಡ್ತಾರೆ ಅನ್ನೋ ಭಯಕ್ಕೆ ಅವರು ಭಯಕ್ಕೆ ಬಿದ್ದುಬಿಟ್ಟು ಇವತ್ತು ಸತೀಶ್ ಜಾರಕಿಹೊಳಿ ಅವರ ಮಾತನ್ನು ತಿರುಚಿ ಹೋರಾಟಕ್ಕೆ ಇಳಿದಿದ್ದಾರೆ. ಆದರೆ ಆ ಪದದ ಅರ್ಥ ಅವರು ಹೇಳಿದಿರೋದಲ್ಲ, ನಿಘಂಟುಗಳಲ್ಲಿದೆ, ನಿಘಂಟುಗಳಲ್ಲಿದೆ, ಅದನ್ನು ಹುಡುಕಿ ನೋಡಿ ಈ ಥರ ಕೆಟ್ಟದಾಗೇ ಇದೆ ಅದು ಅಂತ ಅವ್ರು ಹೇಳ್ತಿದ್ದಾರೆ, ಅವ್ರ ಸ್ವಂತಿಗೆ ಹೇಳಿಕೆಲ್ಲ. ಹಾಗೆ ಇವತ್ತೇನು ಸೋಷಿಯಲ್ ಮೀಡಿಯಾಗಳಲ್ಲಿ ಇವತ್ತಿನ ಪ್ರಧಾನಮಂತ್ರಿ ಆದಂಥ ಮೋದಿಯವರು ಕೂಡ ಹಿಂದು ಅನ್ನೋದು ಒಂದು ಒಂದು ಸಂಸ್ಕೃತಿ ಅಲ್ಲಷ್ಟೇ, ಅದು ಯಾವುದೇ ಧರ್ಮ ಅಲ್ಲ ಅಂತ ಅವರೇ ಹೇಳ್ತಾರೆ. ಮೊನ್ನೆ ನಿಪ್ಪಾಣಿಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅಣ್ಣ ಅವರು ಒಂದು ಶಬ್ದ ಒಂದು ಪದವನ್ನು ಬಳಸಿದರು. ಹಳೆಯ ಗ್ರಂಥಗಳಲ್ಲಿ, ಹಳೆಯ ಪುರಾಣಗಳಲ್ಲಿ ಹಿಂದು ಅಂತ ಶಬ್ದ ಒಂದು ಪದ ಇಲ್ಲ ಅಂತ ಅವರು ಹೇಳಿರೋಂಥ ಒಂದು ಪದ ಅದು ಸತ್ಯನೇ. ಯಾಕಂದರೆ ಯಾವುದೇ ಒಂದು ಆಧಾರ ಇಲ್ಲದೆ ಸತೀಶ್ ಜಾರಕಿಹೊಳಿ ಆ ಮಾತು ಹೇಳಿಲ್ಲ. ಅದಕ್ಕೆ ಆ ಒಂದು ಅದಕ್ಕೆ ದೊಡ್ಡ ಇಶ್ಯೂವನ್ನು ರಾಜ್ಯಾದ್ಯಂತ ಮಾಡ್ತಾಯಿದ್ದಾರೆ. ಅದಕ್ಕೆ ನಮ್ಮ ಮಾನವ ಬಂಧುತ್ವ ವೇದಿಕೆ ಹಾಗೂ ನಮ್ಮೆಲ್ಲ ಸಂಘಟನೆಯವರು ಅವರ ಬೆಂಬಲಕ್ಕೆ ನಾವು ನಿಲ್ತಾ ಇದ್ದೀವಿ. ಈ ಟೈಮಿಗೆ ಇಷ್ಟು ನಾವು ಹೇಳಕ್ಕೆ ಬರ್ತೀವಿ.